ಅಧ್ಯಾಯ ಏಳು ವಾದ್ಯಗಳ ವರ್ಗೀಕರಣ. ವಾದ್ಯದ ನಾದಗುಣವೆಂದರೇನು? ಒಂದೇ ಆಧಾರ ಶ್ರುತಿಗೆ ಶ್ರುತಿ ಮಾಡಿ ಬೇರೆ ಬೇರೆ ವಾದ್ಯಗಳನ್ನು ನುಡಿಸಿದಾಗ ಪ್ರತಿಯೊಂದು ವಾದ್ಯಕ್ಕೂ ತನ್ನದೇ ಆದ ವೈಶಿಷ್ಟ್ಯತೆ ಇರುವುದು ಕಂಡುಬರುತ್ತದೆ. ಇದನ್ನೇ ಆಯಾ ವಾದ್ಯದ ನಾದಗುಣವೆನ್ನುತ್ತಾರೆ. ಸಂಗೀತ ವಾದ್ಯಗಳ ವರ್ಗೀಕರಣವನ್ನು ತಿಳಿಸಿ. ಸಂಗೀತ ವಾದ್ಯಗಳನ್ನು ನಾಲ್ಕು ವಿಧವಾಗಿ ವರ್ಗೀಕರಿಸಲಾಗಿದೆ. ಅವು ತತ, ಸುಷಿರ, ಅವನದ್ಧ ಮತ್ತು ಘನವಾದ್ಯಗಳು. ತತವಾದ್ಯಗಳೆಂದರೇನು? ಉದಾಹರಣೆಯೊಂದಿಗೆ ವಿವರಿಸಿ. ತಂತಿಗಳ ಮೂಲಕ ನಾದೋತ್ಪತ್ತಿಯಾಗುವ ವಾದ್ಯಗಳೇ ತತವಾದ್ಯಗಳು ಅಥವಾ ತಂತಿವಾದ್ಯಗಳು. ತಂತಿವಾದ್ಯಗಳನ್ನು ಶ್ರುತಿವಾದ್ಯ ಮತ್ತು ಸಂಗೀತವಾದ್ಯಗಳೆಂದು ವಿಂಗಡಿಸಲಾಗಿದೆ. ಗಾಯನ ಅಥವಾ ವಾದನಗಳಲ್ಲಿ ಶ್ರುತಿಗಾಗಿ ಉಪಯೋಗಿಸುವ ವಾದ್ಯಗಳು ಶ್ರುತಿವಾದ್ಯಗಳು, ಉದಾಹರಣೆಗೆ ತಂಬೂರಿ. ಸಂಗೀತವನ್ನು ನುಡಿಸುವುದಕ್ಕೆ ಬಳಸುವ ವಾದ್ಯಗಳು ಸಂಗೀತವಾದ್ಯಗಳು. ತಂತಿವಾದ್ಯಗಳನ್ನು ಮತ್ತೆ ದಂಡಿನಿಂದ ನುಡಿಸುವ ವಾದ್ಯ ಮತ್ತು ಬೆರಳಿನಿಂದ ಮೀಟುವ ವಾದ್ಯಗಳೆಂದು ವಿಂಗಡಿಸಲಾಗಿದೆ. ಉದಾಹರಣೆಗೆ ದಂಡಿನಿಂದ ನುಡಿಸುವ ವಾದ್ಯಗಳು ಪಿಟೀಲು, ಸಾರಂಗಿ. ಬೆರಳಿನಿಂದ ಮೀಟುವ ವಾದ್ಯಗಳು ವೀಣೆ, ಗೋಟುವಾದ್ಯ, ಮ್ಯಾಂಡೊಲಿನ್. ಕೆಲವು ತತವಾದ್ಯಗಳಿಗೆ ಸಾರಿಕೆಗಳಿರುತ್ತವೆ, ಅಂದರೆ ಮೆಟ್ಟಲುಗಳಿರುತ್ತವೆ. ವೀಣೆ, ಸಿತಾರ್, ಗಿಟಾರ್, ಮ್ಯಾಂಡೊಲಿನ್ ಸಾರಿಕೆಗಳಿರುವ ತತವಾದ್ಯಗಳು. ಗೋಟುವಾದ್ಯ, ಪಿಟೀಲು, ಸಾರೋದ್ ಮುಂತಾದವು ಸಾರಿಕೆಗಳಿಲ್ಲದ ತತವಾದ್ಯಗಳು. ವೀಣೆಯು ಸ್ಥಿರವಾದ ಸಾರಿಕೆಗಳನ್ನು ಹೊಂದಿದೆ. ಸಿತಾರ್ ಚಲಿಸುವ ಸಾರಿಕೆಗಳಿಂದ ಕೂಡಿದ ವಾದ್ಯ. ಶತತಂತಿ ವೀಣೆ ಅಥವಾ ಸಂತೂರ್ ವಾದ್ಯದಲ್ಲಿ ಸಾರಿಕೆಗಳಿಲ್ಲದೆ ತಂತಿಗಳನ್ನು ಕಟ್ಟಿ ಅವುಗಳನ್ನು ಕಡ್ಡಿಯಿಂದ ಹೊಡೆಯುವುದರಿಂದ ನುಡಿಸಲಾಗುತ್ತದೆ. ವೀಣೆಯನ್ನು ಸಂಗೀತ ವಾದ್ಯಗಳ ಯಾವ ವರ್ಗಕ್ಕೆ ಸೇರಿಸಲಾಗಿದೆ? ಈ ವಾದ್ಯವನ್ನು ಶ್ರುತಿ ಮಾಡುವ ವಿಧಾನವನ್ನು ವಿವರಿಸಿ. ವೀಣೆ ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ಉಪಯೋಗಿಸಲ್ಪಡುವ ತಂತಿ ವಾದ್ಯ, ಆದುದರಿಂದ ವೀಣೆ ತತವಾದ್ಯ ವರ್ಗಕ್ಕೆ ಸೇರುತ್ತದೆ. ವೀಣೆಯಲ್ಲಿ ಒಟ್ಟು ಏಳು ತಂತಿಗಳಿರುತ್ತವೆ. ದಂಡಿನ ಮೇಲೆ ಸಂಗೀತ ನುಡಿಸುವುದಕ್ಕೆ ನಾಲ್ಕು ಪ್ರಧಾನ ತಂತಿಗಳು ಮತ್ತು ಪಕ್ಕದಲ್ಲಿ ತಾಳವನ್ನು ಸೂಚಿಸುವುದಕ್ಕೆ ಉಪಯೋಗಿಸುವುದಕ್ಕಾಗಿ ಮೂರು ಸಹಾಯಕ ತಂತಿಗಳು ಇರುತ್ತವೆ. ಶ್ರುತಿ ತಂತಿಗಳನ್ನು ಮೇಲಿನಿಂದ ಕೆಳಕ್ಕೆ ಕ್ರಮವಾಗಿ ಆಧಾರ ಷಡ್ಜ, ಮಧ್ಯಸ್ಥಾಯಿ ಪಂಚಮ ಮತ್ತು ತಾರಸ್ಥಾಯಿ ಷಡ್ಜಕ್ಕೆ ಶ್ರುತಿ ಮಾಡಲಾಗುತ್ತೆ. ದಂಡಿನ ಮೇಲಿರುವ ನಾಲ್ಕು ತಂತಿಗಳನ್ನು ಕ್ರಮವಾಗಿ ಆಧಾರ ಷಡ್ಜ, ಮಂದ್ರಸ್ಥಾಯಿ ಪಂಚಮ, ಮಂದ್ರಸ್ಥಾಯಿ ಷಡ್ಜ ಮತ್ತು ಅನುಮಂದ್ರ ಪಂಚಮಕ್ಕೆ ಶ್ರುತಿ ಮಾಡಲಾಗುತ್ತದೆ. ತಂಬೂರಿಯ ಕೊಡದ ಗಾತ್ರ ಹೆಚ್ಚಿಸಿದರೆ ಆಗುವ ಪರಿಣಾಮವೇನು? ತಂಬೂರಿಯ ಕೊಡದ ಗಾತ್ರ ಹೆಚ್ಚಿಸಿದ್ದಷ್ಟು ತುಂಬುನಾದವಿದ್ದು ನಾದದ ಗಾತ್ರ ಹೆಚ್ಚುತ್ತದೆ. ವೀಣೆಯ ಕೊಡದ ಗಾತ್ರ ಹೆಚ್ಚಿಸಿದರೆ ಆಗುವ ಪರಿಣಾಮವೇನು? ವೀಣೆಯ ಕೊಡದ ಗಾತ್ರ ಹೆಚ್ಚಿಸಿದಷ್ಟು ತಗ್ಗು ಶ್ರುತಿ ಮಾಡಿದರೆ ಚೆನ್ನಾಗಿರುತ್ತದೆ. ತತವಾದ್ಯಗಳಲ್ಲಿ ತಗ್ಗು ಶ್ರುತಿಗೆ ತಂತಿ ಹೇಗಿರಬೇಕು? ತಂತಿ ದಪ್ಪವಾಗಿರಬೇಕು. ತತವಾದ್ಯಗಳಲ್ಲಿ ವಾದ್ಯದ ಉದ್ದ ಹೇಗಿರಬೇಕು? ವಾದ್ಯದ ಉದ್ದ ಕಡಿಮೆಯಾದಷ್ಟು ಹೆಚ್ಚು ಶ್ರುತಿ ಬರುತ್ತದೆ. ವೀಣೆಗೂ ಗೋಟುವಾದ್ಯಕ್ಕೂ ಇರುವ ವ್ಯತ್ಯಾಸವೇನು? ಗೋಟುವಾದ್ಯಕ್ಕೆ ವೀಣೆಯಲ್ಲಿರುವ ತರಹ ಮೆಟ್ಟಿಲುಗಳು ಅಂದರೆ ಸಾರಿಕೆಗಳು ಇರುವುದಿಲ್ಲ. ಸುಷಿರವಾದ್ಯವೆಂದರೇನು? ಉದಾಹರಣೆ ನೀಡಿ. ಗಾಳಿಯ ಮೂಲಕ ನಾದವನ್ನು ಹೊರಡಿಸುವ ವಾದ್ಯಗಳಿಗೆ ಸುಷಿರವಾದ್ಯಗಳೆನ್ನುತ್ತಾರೆ. ಉದಾಹರಣೆಗೆ ಕೊಳಲು, ನಾಗಸ್ವರ, ಮುಖವೀಣೆ ಮುಂತಾದವು. ಇವುಗಳಲ್ಲಿ ಮತ್ತೆ ಶ್ರುತಿ ವಾದ್ಯ ಮತ್ತು ಸಂಗೀತ ವಾದ್ಯಗಳೆಂದು ಎರಡು ವಿಧ. ಶ್ರುತಿಗಾಗಿ ಉಪಯೋಗಿಸುವ ಒತ್ತು ಶ್ರುತಿವಾದ್ಯ. ಒತ್ತಿ ನುಡಿಸುವ ಶ್ರುತಿ ಪೆಟ್ಟಿಗೆಯು ಶ್ರುತಿವಾದ್ಯ. ಒತ್ತಿ ನುಡಿಸುವ ಹಾರ್ಮೋನಿಯಂ ಸಂಗೀತವಾದ್ಯವಾಗಿದೆ. ಸುಷಿರವಾದ್ಯಗಳಲ್ಲಿ ರಂಧ್ರವುಳ್ಳ ವಾದ್ಯಗಳು ಕೊಳಲು, ನಾಗಸ್ವರ, ಶಹನಾಯಿ ಮುಂತಾದವು. ಕ್ಲಾರಿಯೋನೆಟ್, ಸ್ಯಾಕ್ಸೋಫೋನ್ ವಾದ್ಯಗಳಲ್ಲಿ ಕೀಗಳನ್ನು ಅಳವಡಿಸಲಾಗಿದೆ. ರಂಧ್ರವುಳ್ಳ ಮೂರು ಸುಷಿರವಾದ್ಯಗಳನ್ನು ಹೆಸರಿಸಿ: ಕೊಳಲು, ನಾಗಸ್ವರ, ಶಹನಾಯಿ. ಕೀಗಳನ್ನು ಅಳವಡಿಸಿರುವ ಎರಡು ಸುಷಿರವಾದ್ಯಗಳನ್ನು ಹೆಸರಿಸಿ: ಕ್ಲಾರಿಯೋನೆಟ್, ಸ್ಯಾಕ್ಸೋಫೋನ್. ತಂಬೂರಿಯಲ್ಲಿ ದಂಡಿ ಉದ್ದವೆಷ್ಟಿರುತ್ತದೆ?
ದಂಡಿಯ ಉದ್ದವು ಕೊಡದ ಎರಡರಷ್ಟಿರುತ್ತದೆ. ತಂಬೂರಿಯ ರಚನೆಯನ್ನು ವಿವರಿಸಿ. ತಂಬೂರಿ ಒಂದು ತತವಾದ್ಯ ಮತ್ತು ಶ್ರುತಿವಾದ್ಯ. ಹಲಸಿನ ಮರ ಅಥವಾ ಸೋರೆ ಬುರುಡೆಯಿಂದ ತಂಬೂರಿ ತಯಾರಾಗುತ್ತದೆ. ಇತ್ತೀಚೆಗೆ ಫೈಬರ್ ಗ್ಲಾಸ್ನಲ್ಲಿ ಕೊಡವನ್ನು ಮಾಡಿ ಉಳಿದ ಭಾಗವನ್ನು ಹಲಸಿನ ಮರದಿಂದ ಮಾಡುತ್ತಾರೆ. ಈ ವಾದ್ಯವು ಕೊಡ ಮತ್ತು ದಂಡಿ ಎಂಬ ಎರಡು ಪ್ರಮುಖವಾದ ಭಾಗಗಳಿಂದ ಕೂಡಿದೆ. ಸೋರೆ ಬುರುಡೆಯ ಕೊಡವನ್ನುಳ್ಳ ತಂಬೂರಿಗಳಲ್ಲೂ ದಂಡಿ ಮತ್ತು ಎದೆ ಹಲಗೆಗಳಿಗೆ ಹಲಸಿನ ಮರವೇ ಬಳಸುತ್ತಾರೆ. ಅರ್ಧ ಕೊಡದ ಆಕಾರದಲ್ಲಿರುವುದೇ ಕೊಡ. ಇದನ್ನು ತೆಳ್ಳಗಿರುವ ಹಲಗೆಯಿಂದ ಮುಚ್ಚಲಾಗುತ್ತದೆ. ಈ ಹಲಗೆಯನ್ನು ಎದೆ ಹಲಗೆ ಎನ್ನುತ್ತಾರೆ. ಈ ಎದೆ ಹಲಗೆಯ ಮಧ್ಯಭಾಗದಲ್ಲಿ ಸ್ವಲ್ಪ ಉಬ್ಬಿದಂತಿದ್ದು ಒಂದು ಸಣ್ಣ ರಂಧ್ರವಿರುತ್ತದೆ. ಇದನ್ನು ಬ್ರಹ್ಮರಂಧ್ರವೆನ್ನುತ್ತಾರೆ. ಈ ಬ್ರಹ್ಮರಂಧ್ರಕ್ಕೂ ದಂಡಿಯ ಪ್ರಾರಂಭಕ್ಕೂ ಇರುವ ಅಂತರದ ಮಧ್ಯಭಾಗಕ್ಕೆ ಎಡಬಲಗಳಲ್ಲಿ ಚಕ್ರಾಕಾರದ ರಂಧ್ರಗಳನ್ನು ಮಾಡುತ್ತಾರೆ. ನಾದದ ಕಂಪನಗಳನ್ನು ಹೆಚ್ಚಿಸಲು ಈ ರಂಧ್ರಗಳು ಸಹಾಯಕ. ಬ್ರಹ್ಮರಂಧ್ರದ ಮೇಲ್ಭಾಗದಲ್ಲಿ ಕುದುರೆ ಅಂದರೆ ಬ್ರಿಡ್ಜ್ ಕೂರಿಸಿರುತ್ತಾರೆ. ಇದನ್ನು ಎದೆ ಹಲಗೆಗೆ ಅಂಟಿಸದೆ ಹಿಂದೆ ಮುಂದೆ ಚಲಿಸುವಂತೆ ಕೂಡಿಸುತ್ತಾರೆ. ದಂಡಿಯ ಒಳಭಾಗವು ಪೊಳ್ಳಾಗಿದ್ದು ತೆಳುವಾದ ಹಲಗೆಯಿಂದ ಮುಚ್ಚಿರುತ್ತದೆ. ದಂಡಿಯ ಉದ್ದವು ಕೊಡದ ಎರಡರಷ್ಟಿರುತ್ತದೆ. ದಂಡಿಯ ತುದಿಯಲ್ಲಿ ಇರುವ ರಂಧ್ರಗಳಿಗೆ ತಂತಿಯನ್ನು ಕಟ್ಟುವ ರಂಧ್ರಗಳಿಂದ ಕೂಡಿದ ನಾಲ್ಕು ಬಿರಡೆಗಳಿರುತ್ತವೆ. ಈ ರಂಧ್ರಗಳು ದಂಡಿಯ ತುದಿಯ ಮೇಲ್ಭಾಗದಲ್ಲಿ ಎರಡು, ಕೆಳಭಾಗದಲ್ಲಿ ಎರಡು, ಅಕ್ಕಪಕ್ಕದಲ್ಲಿ ಎರಡೆರಡು ಇದ್ದು ಒಟ್ಟು ಎಂಟು ಇರುತ್ತವೆ. ಬಿರಡೆಗಳನ್ನು ನೆಟ್ಟಿರುವ ಭಾಗದಿಂದ ಸ್ವಲ್ಪ ಕೆಳಗೆ ದಂಡಿಯ ಮೇಲ್ಭಾಗದಲ್ಲಿ ನಾಲ್ಕು ರಂಧ್ರಗಳಿರುವ ದಂತದ ಪಟ್ಟಿಯನ್ನು ಕೂರಿಸಲಾಗುತ್ತದೆ. ಈ ಪಟ್ಟಿಯ ಕೆಳಗಿನ ರಂಧ್ರದ ಮೂಲಕ ತಂತಿಯನ್ನು ತೂರಿಸಿ ಬಿರಡೆಗೆ ಕಟ್ಟಲಾಗುತ್ತದೆ. ಈ ಪಟ್ಟಿಯನ್ನು ಹಲ್ಲು ಕಡ್ಡಿ ಎಂದು, ಕುದುರೆ ಎಂದು ಕರೆಯುತ್ತಾರೆ. ಕೊಡದ ಕಂಠವನ್ನು ಮತ್ತು ದಂಡಿಯನ್ನು ಸೇರಿಸುವ ಭಾಗವನ್ನು ದಂತದ ಪಟ್ಟಿಯಿಂದ ಭದ್ರಪಡಿಸಲಾಗುತ್ತದೆ. ಮೂರು ಉಕ್ಕಿನ ತಂತಿಗಳನ್ನು, ಒಂದು ಹಿತ್ತಾಳೆ ತಂತಿಯನ್ನು ಕೊಡದ ತುದಿಯಲ್ಲಿರುವ ನಾಗಪಾಶದಲ್ಲಿರುವ ಅಂದರೆ ಗಡ್ಡದಲ್ಲಿರುವ ನಾಲ್ಕು ರಂಧ್ರಗಳಲ್ಲಿ ತೂರಿಸಿ ಕಟ್ಟಲಾಗುತ್ತದೆ. ಈ ತಂತಿಗಳು ಕುದುರೆಯ ಮೇಲೆ ಹಾದು ಹೋಗುತ್ತವೆ. ಶ್ರುತಿಯ ಸೂಕ್ಷ್ಮ ವ್ಯತ್ಯಾಸವನ್ನು ಸರಿಪಡಿಸಲು ನಾಗಪಾಶ ಮತ್ತು ಕುದುರೆಯ ಮಧ್ಯಭಾಗದಲ್ಲಿ ತಂತಿಗಳಿಗೆ ಮಣಿಯನ್ನು ಪೋಣಿಸಿರುತ್ತಾರೆ. ನಾದವನ್ನು ಹೆಚ್ಚಿಸಲು ಕುದುರೆ ಮತ್ತು ತಂತಿಯ ನಡುವೆ ರೇಷ್ಮೆ ಅಥವಾ ನೂಲಿನ ದಾರವನ್ನು ಕೂರಿಸಲಾಗುತ್ತದೆ. ಇದನ್ನೇ ಜೀವಾಳವೆನ್ನುತ್ತಾರೆ. ಈ ಜೀವಾಳವನ್ನು ಹಿಂದೆ ಮುಂದೆ ಚಲಿಸುವಂತೆ ಮಾಡಿ ಯಾವ ಸ್ಥಳದಲ್ಲಿ ಝೇಂಕಾರ ಬರುತ್ತದೆಯೋ ಅಲ್ಲಿ ನಿಲ್ಲಿಸಲಾಗುತ್ತದೆ. ತಂಬೂರಿಯನ್ನು ಶ್ರುತಿ ಮಾಡುವುದು ಹೇಗೆ? ತಂಬೂರಿಯ ನಾಲ್ಕು ತಂತಿಗಳನ್ನು ಕ್ರಮವಾಗಿ ಪಂಚಮ, ಸಾರಿಣಿ, ಅನುಸಾರಿಣಿ, ಮಂದ್ರವೆಂದು ಕರೆಯಲಾಗಿದೆ. ಪಂಚಮ, ಸಾರಿಣಿ, ಅನುಸಾರಿಣಿ ತಂತಿಗಳು ಉಕ್ಕಿನದ್ದಾಗಿದ್ದು ಮಂದ್ರವು ಹಿತ್ತಾಳೆಯದ್ದಾಗಿರುತ್ತದೆ. ಸಾರಿಣಿ ಅನುಸಾರಿಣಿಗಳನ್ನು ಆಧಾರ ಷಡ್ಜಕ್ಕೆ ಶ್ರುತಿ ಮಾಡಬೇಕು. ಪಂಚಮವನ್ನು ಮಂದ್ರಸ್ಥಾಯಿ ಪಂಚಮಕ್ಕೂ, ಮಂದ್ರವನ್ನು ಮಂದ್ರಸ್ಥಾಯಿ ಷಡ್ಜಕ್ಕೂ ಶ್ರುತಿ ಮಾಡಬೇಕು. ತಂಬೂರಿಯನ್ನು ನೆಟ್ಟಗೆ ನಿಲ್ಲಿಸಿಕೊಂಡು ಮಧ್ಯ ಬೆರಳಿನಿಂದ ಪಂಚಮವನ್ನು, ತೋರು ಬೆರಳಿನಿಂದ ಸಾರಿಣಿ, ಅನುಸಾರಿಣಿ ಮತ್ತು ಮಂದ್ರ ತಂತಿಗಳನ್ನು ದಂಡಿಯ ಮಧ್ಯಭಾಗದಲ್ಲಿ ಲಯಬದ್ಧವಾಗಿ ಮೀಟಬೇಕು. ಪ್ರಾಚೀನ ಕಾಲದ ಧನುರ್ವೀಣೆಯನ್ನು ಹೋಲುವ ಸಂಗೀತವಾದ್ಯವಾವುದು? ಪಿಟೀಲು. ಪಾಶ್ಚಾತ್ಯ ಸಂಗೀತ ವಾದ್ಯವಾದ ಪಿಟೀಲನ್ನು ಕರ್ನಾಟಕ ಸಂಗೀತಕ್ಕೆ ಅಳವಡಿಸಿದ ಕೀರ್ತಿ ಯಾರದು? ಮುತ್ತುಸ್ವಾಮಿ ದೀಕ್ಷಿತರ ತಮ್ಮ ಬಾಲುಸ್ವಾಮಿ ದೀಕ್ಷಿತರು ಮತ್ತು ಶಿಷ್ಯರಾದ ವಡಿವೇಲು. ಸ್ವಾತಿ ತಿರುನಾಳ್ ಮಹಾರಾಜರು ವಡಿವೇಲುರವರಿಗೆ ಕೊಟ್ಟ ಬಹುಮಾನ ಯಾವುದು? ದಂತದ ಪಿಟೀಲು. ಈಗಲೂ ಕೂಡ ಅದು ತಂಜಾವೂರಲ್ಲಿ ಇದೆ. ಪಿಟೀಲು ಯಾವ ತರಹದ ವಾದ್ಯ? ಪಿಟೀಲು ಒಂದು ತತ ಅಥವಾ ತಂತಿವಾದ್ಯ. ಇದು ಕರ್ನಾಟಕ ಸಂಗೀತದಲ್ಲಿ ಪ್ರಧಾನ ಹಾಗೂ ಪಕ್ಕವಾದ್ಯವಾಗಿ ಬಳಸಲಾಗುತ್ತದೆ. ಪಿಟೀಲಿನ ರಚನೆಯನ್ನು ವಿವರಿಸಿ. ಪಿಟೀಲು ವಾದ್ಯವು ಪೆಟ್ಟಿಗೆ, ಅಂಗುಲ ಫಲಕ ಅಂದರೆ ಫಿಂಗರ್ ಬೋರ್ಡ್ ಮತ್ತು ಬಿರಡೆ ಪೆಟ್ಟಿಗೆ ಅಂದರೆ ಪೆಗ್ ಬಾಕ್ಸ್ ಎಂಬ ಮೂರು ಭಾಗಗಳಿಂದ ಕೂಡಿದೆ. ಪೆಟ್ಟಿಗೆಯು ಪೊಳ್ಳಾಗಿದ್ದು ವಿಶಿಷ್ಟವಾದ ಆಕಾರದಿಂದ ಕೂಡಿದೆ. ಈ ಪೆಟ್ಟಿಗೆಯನ್ನು ಹಗುರವಾದ ಮರಗಳಿಂದ ತಯಾರಿಸಲಾಗಿದ್ದು ಎದೆ ಹಲಗೆಯು ಪೈನ್ ಮರದಿಂದಲೂ, ಬೆನ್ನು ಹಲಗೆಯು ಸೈಕಮೋರ್ ಅಥವಾ ಮೇಪಲ್ ಮರದಿಂದಲೂ ಕೂಡಿರುತ್ತದೆ.
ಈ ಎರಡು ಭಾಗಗಳನ್ನು ಸೀಡರ್ ಮರದ ಪಟ್ಟಿಯಿಂದ ಜೋಡಿಸಲಾಗುತ್ತದೆ. ಈ ಪಟ್ಟಿಯನ್ನು ಸೀಡರ್ ಮರದ ಸಣ್ಣ ಕಡ್ಡಿಯಂತಿರುವ ತುಂಡಿನಿಂದ ಅಳವಡಿಸಲಾಗಿದೆ. ನಾದವನ್ನು ವೃದ್ಧಿಸಲು ಬೆನ್ನು ಹಲಗೆಯ ಮೇಲೆ ಅಡ್ಡವಾಗಿ ಸಣ್ಣ ಸಣ್ಣ ಗೆರೆಗಳುಳ್ಳ ಮರವನ್ನು ಹಾಕಲಾಗುತ್ತದೆ. ಮೇಪಲ್ ಮರದ ಕುದುರೆಯು ರಂಧ್ರಗಳಿಂದ ಕೂಡಿದ್ದು ಹಗುರವಾಗಿರುತ್ತದೆ. ಇದು 3.5 ಅಥವಾ 4 ಸೆಂಟಿಮೀಟರ್ನಷ್ಟು ಎತ್ತರವನ್ನು 5 ಸೆಂಟಿಮೀಟರ್ ಅಗಲ ಹೊಂದಿ ಕೆಳಭಾಗವು ಚಪ್ಪಟೆಯಾಗಿದ್ದು ಮೇಲ್ಭಾಗವು ಕಮಾನಿನ ಆಕಾರದಲ್ಲಿರುತ್ತದೆ. ಕುದುರೆಯ ಎಡಬಲಗಳಲ್ಲಿ ನಾದವನ್ನು ಹೆಚ್ಚಿಸಲು ಎಸ್ ಆಕಾರದ ರಂಧ್ರಗಳು ಇರುತ್ತವೆ. ಪೆಟ್ಟಿಗೆಯ ಒಳಗೆ ಬಲಭಾಗದಲ್ಲಿ ಕುದುರೆಗೆ 1 ಮಿಲಿಮೀಟರ್ ಅಂತರದಲ್ಲಿ ಮೇಪಲ್ ಮರದ ಕಡ್ಡಿಯನ್ನು ಎದೆ ಹಲಗೆ ಮತ್ತು ಬೆನ್ನು ಹಲಗೆಯ ನಡುವೆ ನಿಲ್ಲಿಸಿರುತ್ತಾರೆ. ಇದನ್ನೇ ನಾದಸ್ತಂಭ ಅಂದರೆ ಸೌಂಡ್ ಪೋಸ್ಟ್ ಎನ್ನುತ್ತಾರೆ. ನಾದಸ್ತಂಭ ಎದೆ ಹಲಗೆಯಿಂದ ಬೆನ್ನು ಹಲಗೆಗೆ ಪ್ರಸಾರ ಮಾಡಲು ಮತ್ತು ಕುದುರೆಯ ಬಿಗುವನ್ನು ಹತೋಟಿಯಲ್ಲಿರಲು ಸಹಕಾರಿ. ನಾದಸ್ತಂಭದ ಸ್ಥಾನವು ಬದಲಾದಾಗ ನಾದದಲ್ಲಿ ವ್ಯತ್ಯಾಸ ಉಂಟಾಗುತ್ತದೆ. 18 ಅಥವಾ 20 ಸೆಂಟಿಮೀಟರ್ ಉದ್ದ, 3.5 ಅಥವಾ 1.5 ಸೆಂಟಿಮೀಟರ್ ಅಗಲ ಉಳ್ಳ ತೆಳುವಾದ ಮರದ ಪಟ್ಟಿಯನ್ನು ಕುದುರೆಯ ಎಡಭಾಗದಲ್ಲಿ ಎದೆ ಹಲಗೆಯ ಕೆಳಗೆ ಮರವಜ್ರದಿಂದ ಅಂಟಿಸಿರುತ್ತಾರೆ. ಇದನ್ನು ಬೇಸ್ ಬಾರ್ ಎನ್ನುತ್ತಾರೆ. ಇದು ನಾದವನ್ನು ಹಿಡಿತದಲ್ಲಿಡಲು ಮತ್ತು ಕುದುರೆಯ ಮೇಲಿನ ಒತ್ತಡವನ್ನು ತಡೆಯಲು ಸಹಾಯ ಮಾಡುತ್ತದೆ. ವಾದ್ಯದ ಒಂದು ತುದಿಯಲ್ಲಿ ಕುದುರೆಗೆ ನೇರವಾಗಿ ಪೆಟ್ಟಿಗೆಯ ಎದೆ ಹಲಗೆ ಮತ್ತು ಬೆನ್ನು ಹಲಗೆಯನ್ನು ಸೇರಿಸುವ ಪಟ್ಟಿಯಲ್ಲಿ 1 ರಂಧ್ರವಿದ್ದು, 2.5 ಸೆಂಟಿಮೀಟರ್ ಇರುವ ಮರದ ಗುಂಡಿಯನ್ನು ಅದಕ್ಕೆ ನೆಡಲಾಗಿರುತ್ತದೆ. ಇಬೋನಿ ಮರದಿಂದ ತಯಾರಿಸಿದ ಟೈಲ್ ಪೀಸನ್ನು 2 ರಂಧ್ರಗಳ ಮೂಲಕ ಗುಂಡಿಯ ಭಾಗಕ್ಕೆ ತಂತಿ ಅಥವಾ ನರದಿಂದ ಕಟ್ಟಿರುತ್ತಾರೆ. ಗುಂಡಿಯ ಭಾಗದಲ್ಲಿ ಟೈಲ್ ಪೀಸ್ ಚಿಕ್ಕದಾಗಿಯೂ ಇನ್ನೊಂದು ತುದಿಯಲ್ಲಿ ಅಗಲವಾಗಿಯೂ ಇದ್ದು ತಂತಿಯನ್ನು ಕಟ್ಟಲು 4 ರಂಧ್ರಗಳನ್ನು ಹೊಂದಿರುತ್ತದೆ. 7 ತಂತಿಯ ಪಿಟೀಲಿನಲ್ಲಿ 7 ರಂಧ್ರಗಳು, 7 ಬಿರಡೆಗಳು ಇರುತ್ತವೆ. ಪೆಟ್ಟಿಗೆಯನ್ನು ಬಿರಡೆ ಪೆಟ್ಟಿಗೆಯನ್ನು ಸೇರಿಸುವ ಮೇಪಲ್ ಮರದ ಭಾಗವು ದಂಡಿನಂತಿದ್ದು ಇದನ್ನು ನೆಕ್ ಎಂದು ಕರೆಯುತ್ತಾರೆ. ಇದನ್ನು ಎಬೋನಿ ಮರದ ತೆಳ್ಳಗಿರುವ ಹಲಗೆಯಿಂದ ಮುಚ್ಚಿರುತ್ತಾರೆ. ಇದರ ಮೇಲೆ ಸಮತಲವಾದ ಅಂಗುಲಿ ಫಲಕವಿರುತ್ತದೆ. ದಂಡಿಯನ್ನು ಬಿರಡೆ ಪೆಟ್ಟಿಗೆಯನ್ನು ಸೇರಿಸುವ ಭಾಗವೇ ಮೇರು. ಬಿರಡೆ ಪೆಟ್ಟಿಗೆಯ ಎರಡು ಪಕ್ಕದಲ್ಲೂ 2 ರಂಧ್ರಗಳಿದ್ದು ಪ್ರತಿಯೊಂದರಲ್ಲೂ 1 ಬಿರಡೆಯನ್ನು ನೆಡಲಾಗಿರುತ್ತದೆ. ಕುದುರೆಗೂ ಅಂಗುಲಿ ಫಲಕಕ್ಕೂ ನಡುವೆ 6 ಸೆಂಟಿಮೀಟರ್ನಷ್ಟು ಅಂತರವಿದ್ದು ತಂತಿಗಳ ಮೇಲೆ ಈ ಭಾಗದಲ್ಲಿ ಕಮಾನನ್ನು ಎಳೆಯುವುದರಿಂದ ನಾದೋತ್ಪತ್ತಿಯಾಗುತ್ತದೆ. ತಂತಿಗಳ ಒಂದು ತುದಿಯನ್ನು ಟೇಲ್ ಪೀಸ್ಗೂ ಮತ್ತೊಂದು ತುದಿಯನ್ನು ಬಿರಡೆಗಳಿಗೂ ಕಟ್ಟಲಾಗುತ್ತದೆ. ತಂತಿಗಳು ಕುದುರೆ, ಅಂಗುಲಿ ಫಲಕ ಮತ್ತು ಮೇರುವನ್ನು ಹಾದು ಹೋಗುತ್ತವೆ. ಹಗುರವಾಗಿರುವ ಬಿಲ್ಲಿನಂತೆ ಸ್ವಲ್ಪ ಬಾಗಿರುವ ಕಡ್ಡಿಗೆ ಜವೆಯನ್ನು ಕಟ್ಟಲಾಗಿರುತ್ತದೆ. ಕಮಾನನ್ನು ಹಿಡಿದುಕೊಳ್ಳುವ ಸ್ಥಳದಲ್ಲಿ ಮರದ ಮೊಳೆ ಮತ್ತು ಸ್ಕ್ರೂಗಳಿದ್ದು ಜವೆಯನ್ನು, ಅಂದರೆ ಕುದುರೆಯ ಬಾಲದ ಕೂದಲು, ಇದನ್ನು ಬಳಸಿಕೊಂಡು ಬಿಗಿ ಮಾಡಲು ಅಥವಾ ಸಡಿಲ ಮಾಡಲು ಅನುಕೂಲವಿರುತ್ತದೆ. ನುಡಿಸುವ ಮೊದಲು ಜವೆಗೆ ರೋಸಿನ್ ಅಂದರೆ ರಾಳ ಎಂಬ ಪದಾರ್ಥವನ್ನು ಉಜ್ಜಲಾಗುವುದು. ಯಾವ ಪಿಟೀಲು ಜಗತ್ತಿನಲ್ಲಿ ಅತ್ಯುತ್ತಮವಾದುದು? ಜರ್ಮನಿ ದೇಶದ ಆಂಟೋನಿಯಸ್ ಸ್ಟಾಡ್ವರೀಸ್ ಪಿಟೀಲು ಅತ್ಯುತ್ತಮ. ಪಿಟೀಲನ್ನು ಶ್ರುತಿ ಮಾಡುವ ವಿಧಾನವನ್ನು ತಿಳಿಸಿ. 4 ತಂತಿಗಳಲ್ಲಿ ಮೊದಲನೆಯ ಉಕ್ಕಿನ ತಂತಿಯನ್ನು ಮಧ್ಯಸ್ಥಾಯಿ ಪಂಚಮಕ್ಕೂ, 2ನೆಯ ಸುತ್ತಿದ ತಂತಿಯನ್ನು ಮಧ್ಯಸ್ಥಾಯಿ ಷಡ್ಜಕ್ಕೂ, 3ನೆಯ ಸುತ್ತಿದ ತಂತಿಯನ್ನು ಮಂದ್ರಸ್ಥಾಯಿ ಪಂಚಮ, 4ನೆಯ ಸುತ್ತಿರುವ ತಂತಿಯನ್ನು ಮಂದ್ರಸ್ಥಾಯಿ ಷಡ್ಜಕ್ಕೂ ಶ್ರುತಿ ಮಾಡಲಾಗುತ್ತದೆ. 4ನೆಯ ತಂತಿಯು ಕೆಲವು ವೇಳೆ ನರದ್ದಾಗಿರುತ್ತದೆ. ಕೊಳಲಿನ ರಚನೆಯನ್ನು ವಿವರಿಸಿ. 15 ಸೆಂಟಿಮೀಟರ್ ಉದ್ದ, 2 ಸೆಂಟಿಮೀಟರ್ ವ್ಯಾಸವುಳ್ಳ ಬಿದಿರಿನ ಕೊಳವೆಯಿಂದ ಈ ವಾದ್ಯವನ್ನು ಮಾಡುತ್ತಾರೆ. ವಾದ್ಯದ ಉದ್ದ ಮತ್ತು ವ್ಯಾಸಕ್ಕನುಗುಣವಾಗಿ ಶ್ರುತಿಯು ನಿರ್ಧಾರವಾಗುತ್ತದೆ. ಉದ್ದ ಕಡಿಮೆಯಾದ ಕೊಳಲು ಹೆಚ್ಚಿನ ಶ್ರುತಿಯನ್ನು, ಉದ್ದವಾದ ಕೊಳಲು ತಗ್ಗು ಶ್ರುತಿಯನ್ನು ಕೊಡುತ್ತದೆ. ಒಂದೇ ಪಾರ್ಶ್ವದಲ್ಲಿ ಊದುವುದಕ್ಕೆ 1 ರಂಧ್ರವು, ನುಡಿಸುವುದಕ್ಕೆ 8 ರಂಧ್ರಗಳಿಂದಲೂ ಇರುತ್ತವೆ. ಊದುವ ರಂಧ್ರವನ್ನು ಮುಖರಂಧ್ರವೆಂದು ಕರೆಯುತ್ತಾರೆ.
ಮುಖರಂಧ್ರದ ಸಮೀಪದ ತುದಿಯು ಮುಚ್ಚಲಾಗಿದ್ದು ಮತ್ತೊಂದು ತುದಿಯು ತೆರೆದಿರುತ್ತದೆ. ಮುಖರಂಧ್ರವು ಕೊಳಲಿನ ತುದಿಯಿಂದ 2 ಸೆಂಟಿಮೀಟರ್ನಷ್ಟು ದೂರದಲ್ಲಿರುತ್ತದೆ. ಮುಖರಂಧ್ರಕ್ಕೂ ನುಡಿಸುವ ರಂಧ್ರಗಳಿಗೂ 5 ಅಥವಾ 6 ಸೆಂಟಿಮೀಟರ್ ಅಂತರವಿರುತ್ತದೆ. ಕೊಳಲಿನ ಉದ್ದ ಹೆಚ್ಚಾದಷ್ಟು ಈ ಅಂತರ ಹೆಚ್ಚಾಗುತ್ತದೆ. ಕೊನೆಯ ರಂಧ್ರವು ತಾರಷಡ್ಜವಾಗಿರುತ್ತದೆ. ಮುಖರಂಧ್ರವು ವ್ಯಾಸದಲ್ಲಿ ಹೆಚ್ಚಾಗಿಯೂ, ನುಡಿಸುವ ರಂಧ್ರಗಳು ವ್ಯಾಸದಲ್ಲಿ ಚಿಕ್ಕದಾಗಿಯೂ ಓವಲ್ ಆಕಾರದಲ್ಲಿ ಇರುತ್ತವೆ. ತುಟಿಯ ಮತ್ತು ಬೆರಳುಗಳ ಚಲನೆಯಿಂದ ಸ್ವರಗಳ ವಿಕೃತಿ ಭೇದವನ್ನು ಮತ್ತು ಗಮಕವನ್ನು ನುಡಿಸಲಾಗುತ್ತದೆ. ಉಸಿರಿನ ಮೂಲಕ ಮಂದ್ರ, ಮಧ್ಯ ಮತ್ತು ತಾರಸ್ಥಾಯಿಗಳನ್ನು ನಿಯಂತ್ರಿಸಬಹುದು. ಹೆಬ್ಬೆಟ್ಟುಗಳ ಆಧಾರದ ಮೇಲೆ ಕೊಳಲನ್ನು ಬಲಗಡೆಗೆ ಅಡ್ಡಲಾಗಿ ಹಿಡಿದುಕೊಂಡು ಕೆಳತುಟಿಯ ಸಮೀಪದಲ್ಲಿಟ್ಟು ಮುಖರಂಧ್ರದ ಮೂಲಕ ಊದಿ ನುಡಿಸಲಾಗುತ್ತದೆ. ಕಿರುಬೆರಳನ್ನುಳಿದು ಬಲಗೈಯ 4 ಬೆರಳುಗಳು ಹಾಗೂ ಎಡಗೈಯ 3 ಬೆರಳುಗಳಿಂದ ರಂಧ್ರವನ್ನು ತೆರೆದು ಮುಚ್ಚುವುದರಿಂದ ಆಯಾ ಸ್ವರಗಳನ್ನು ಹೊರಡಿಸಲಾಗುತ್ತದೆ. ಎಡಗೈಯ ಬೆರಳುಗಳು ನೇರವಾಗಿರದೆ ಬಲಗೈಯ ಕಡೆಗೆ ಸ್ವಲ್ಪ ವಾಲಿಸಬೇಕು. ಈ ವಾದ್ಯವು 2.5 ಸ್ಥಾಯಿಯಷ್ಟು ಮಾತ್ರ ವ್ಯಾಪ್ತಿ ಹೊಂದಿರುವುದರಿಂದ ಹೆಚ್ಚಿನ ವ್ಯಾಪ್ತಿಗೆ ಕೊಳಲನ್ನೇ ಬದಲಾಯಿಸಿ ನುಡಿಸುತ್ತಾರೆ. ಬಿದಿರು, ರಕ್ತಚಂದನ, ಗಂಧ ಮತ್ತು ಇಬಾನಿ ಮರಗಳಿಂದ ಕೊಳಲನ್ನು ತಯಾರಿಸಬಹುದು, ಆದರೆ ಬಿದಿರಿನ ಕೊಳಲೇ ಉತ್ತಮ. ಬಿದಿರು ಮತ್ತು ಮರದ ಕೊಳಲುಗಳ ತುದಿಯನ್ನು ದಂತ, ಬೆಳ್ಳಿ ಮತ್ತು ಚಿನ್ನದ ಕಟ್ಟುಗಳಿಂದ ಅಲಂಕರಿಸಬಹುದು. ದಂತ, ಕಂಚು, ಬೆಳ್ಳಿ ಮತ್ತು ಚಿನ್ನದಿಂದಲೂ ಕೊಳಲನ್ನು ತಯಾರಿಸಬಹುದು. ಅವನದ್ಧ ವಾದ್ಯಗಳೆಂದರೇನು? ಅವುಗಳೆಷ್ಟು ವಿಧ? ಉದಾಹರಣೆಯೊಂದಿಗೆ ಬರೆಯಿರಿ. ಎಳೆದು ಕಟ್ಟಿರುವ ಚರ್ಮವನ್ನು ತಟ್ಟುವುದರ ಮೂಲಕ ನಾದೋತ್ಪತ್ತಿಯಾಗುವ ವಾದ್ಯಗಳೇ ಅವನದ್ಧ ಅಥವಾ ಅನದ್ಧ ಅಥವಾ ಚರ್ಮವಾದ್ಯಗಳು. ಅವುಗಳಲ್ಲಿ 2 ವಿಧ. ಮೊದಲನೆಯದು, ಒಂದು ಮುಖವನ್ನು ಹೊಂದಿರುವ ವಾದ್ಯಗಳು, ಉದಾಹರಣೆಗೆ ಖಂಜರಿ, ತಮಟೆ. ಎರಡನೆಯದು, 2 ಮುಖವನ್ನು ಹೊಂದಿರುವ ವಾದ್ಯಗಳು, ಉದಾಹರಣೆಗೆ ಮೃದಂಗ, ಡೋಲು. ವಿಶೇಷ ಸೂಚನೆ: ಮೃದಂಗ, ಡೋಲು ಪಕ್ಕವಾದ್ಯಗಳು, ಖಂಜರಿ, ಡೋಲಕ್ ಮುಂತಾದವು ಉಪಪಕ್ಕವಾದ್ಯಗಳು. ಘನವಾದ್ಯವೆಂದರೇನು? ಉದಾಹರಣೆ ನೀಡಿ. ಕಂಚು, ಹಿತ್ತಾಳೆ, ಕಬ್ಬಿಣ ಮುಂತಾದ ಲೋಹದಿಂದ ತಯಾರಿಸಲ್ಪಟ್ಟ ಹಾಗೂ ಮಣ್ಣಿನಿಂದ ತಯಾರಿಸಲ್ಪಟ್ಟು ನಾದವನ್ನು ಹೊರಹೊಮ್ಮಿಸುವ ವಾದ್ಯಗಳನ್ನು ಘನವಾದ್ಯಗಳೆನ್ನುತ್ತಾರೆ. ಉದಾಹರಣೆಗೆ ಘಂಟೆ, ತಾಳ, ತ್ರಿಕೋನ, ಮೋರ್ಚಿಂಗ್, ಘಟ ಮುಂತಾದವು. ಪಾಶ್ಚಾತ್ಯ ಸಂಗೀತದಿಂದ ಕರ್ನಾಟಕ ಸಂಗೀತಕ್ಕೆ ಅಳವಡಿಸಿರುವ 2 ವಾದ್ಯಗಳನ್ನು ಹೆಸರಿಸಿ. ಪಿಟೀಲು, ಸ್ಯಾಕ್ಸೋಫೋನ್. ಇವು ಉದಾಹರಣೆಗಳಷ್ಟೇ, ಇನ್ನೂ ಹಲವಾರಿದವೆ. ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಚೇರಿಯಲ್ಲಿ ಪ್ರಧಾನ ಪಕ್ಕವಾದ್ಯ ಯಾವುದು? ಮೃದಂಗವು ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಚೇರಿಯಲ್ಲಿ ಪ್ರಧಾನ ಪಕ್ಕವಾದ್ಯ ಮತ್ತು ಇದುವೇ ಪ್ರಧಾನ ತಾಳ, ಅಂದರೆ ಲಯವಾದ್ಯ. ಮೃದಂಗವಿಲ್ಲದೆ ಸಂಗೀತ ಕಚೇರಿಯು ಅಪೂರ್ಣ. ಸಂಗೀತ ಕಚೇರಿಯಲ್ಲಿ ಗಾಯಕನ ಅಥವಾ ವಾದಕನ ಬಲಭಾಗದಲ್ಲಿ ಮೃದಂಗವು ಕಂಡುಬರುತ್ತದೆ. ಮೃದಂಗದ ರಚನೆಯನ್ನು ವಿವರಿಸಿ. ಮಣ್ಣಿನಿಂದ ತಯಾರು ಆಗುತ್ತಿದ್ದ ಮೃದಂಗ ಕ್ರಮೇಣ ಮರದಲ್ಲಿ ರೂಪುಗೊಂಡಿದೆ. ಹೆಚ್ಚಾಗಿ ಹಲಸಿನ ಮರವನ್ನು ಉಪಯೋಗಿಸಿದರು. ಚಂದನ, ಸಂಪಿಗೆ ಮತ್ತು ಬೇವಿನ ಮರಗಳಿಂದಲೂ ಈ ವಾದ್ಯವನ್ನು ಮಾಡುತ್ತಾರೆ. ಪೀಪಾಯಿಯಂತೆ ಇರುವ ಮರದ ಭಾಗವು ಮೃದಂಗದಲ್ಲಿ ಪ್ರಧಾನವಾಗಿದ್ದು, ಇದು 45 ಅಥವಾ 60 ಸೆಂಟಿಮೀಟರ್ನಷ್ಟು ಉದ್ದವಿರುತ್ತದೆ. ಇದನ್ನು ಹೊಳವು ಎನ್ನುತ್ತಾರೆ. ಹೊಳವಿನ ವ್ಯಾಸವು ಮಧ್ಯದಲ್ಲಿ 20-30 ಸೆಂಟಿಮೀಟರ್ನಷ್ಟು ಇದ್ದು, ಎಡವು 18-19.5 ಸೆಂಟಿಮೀಟರ್ನಷ್ಟಿದ್ದು, ಬಲವು 15-17 ಸೆಂಟಿಮೀಟರ್ನಷ್ಟು ಇರುತ್ತದೆ. ಮೃದಂಗದಲ್ಲಿ ಹೆಚ್ಚು ಶ್ರುತಿ ಮೃದಂಗ ಮತ್ತು ತಗ್ಗು ಶ್ರುತಿ ಮೃದಂಗ ಎಂಬುದಾಗಿ 2 ವಿಧಗಳಿದ್ದು, ಹೆಚ್ಚು ಶ್ರುತಿ ಮೃದಂಗವು ಚಿಕ್ಕದಾಗಿದ್ದು ತಗ್ಗು ಶ್ರುತಿ ಮೃದಂಗವು ದೊಡ್ಡದಾಗಿರುತ್ತದೆ. ಮೃದಂಗದ ಎಡಭಾಗವನ್ನು ಎಡವೆಂದು, ಬಲಭಾಗವನ್ನು ಬಲವೆಂದು ಕರೆಯುತ್ತಾರೆ. ಈ 2 ಭಾಗಗಳನ್ನು ಚರ್ಮದ ಪದರಗಳಿಂದ ಮುಚ್ಚಲಾಗಿದೆ. ಆ ಕಾರಣ ಎಡಕ್ಕೆ ಎಡಮುಚ್ಚಿಗೆ ಎಂದು, ಬಲಕ್ಕೆ ಬಲಮುಚ್ಚಿಗೆ ಎಂದು ಕರೆಯುತ್ತಾರೆ. ಎಡಮುಚ್ಚಿಗೆಯ ಮೊದಲನೆಯ ಪದರವು ಮೇಕೆಯ ಚರ್ಮವಾಗಿದ್ದು ಇದನ್ನು ಜೀವಾಳ ಚರ್ಮವೆನ್ನುತ್ತಾರೆ. ಇದರ ಮೇಲೆ ಚಕ್ರಾಕಾರದ 2 ಸೆಂಟಿಮೀಟರಿನ ವ್ಯಾಸವುಳ್ಳ ಸ್ವಲ್ಪ ಒರಟಾದ ಆಕಳ ಚರ್ಮವನ್ನು ಅಂಟಿಸಲಾಗುತ್ತದೆ. ಇದನ್ನು ರೆಪ್ಪೆ ಚರ್ಮ ಎನ್ನುತ್ತಾರೆ.
ಸುತ್ತಲೂ ರಂಧ್ರಗಳಿರುವ ಈ ಎಡಮುಚ್ಚಿಗೆಯನ್ನು ಮರವಜ್ರವನ್ನು ಲೇಪಿಸಿ ದಾರದ ಮೂಲಕ ಎಡ ಹೊಳವಿಗೆ ಅಂಟಿಸಲಾಗುತ್ತದೆ. ಈ ರಂಧ್ರವನ್ನು ಕಣ್ಣೆಂದು ಕರೆಯುತ್ತಾರೆ. ಬಲಮುಚ್ಚಿಗೆಯ ಮೂರು ಪದರಗಳಲ್ಲಿ ಮೊದಲನೆಯದು ಮೇಕೆ ಚರ್ಮವಾಗಿದ್ದು ಇದನ್ನು ಒತ್ತು ಚರ್ಮವೆಂದು ಕರೆಯಲಾಗಿದೆ. ಎರಡನೆಯದು ಸಹ ಮೇಕೆ ಚರ್ಮವಾಗಿದ್ದು ಇದನ್ನು ಜೀವಾಳ ಚರ್ಮ ಎನ್ನುತ್ತಾರೆ. ಮೂರನೆಯದು ಆಕಳ ಚರ್ಮವಾಗಿದ್ದು ಇದನ್ನು ರೆಪ್ಪೆ ಚರ್ಮ ಅಂತ ಕರೀತಾರೆ. ಸುತ್ತಲೂ ರಂಧ್ರಗಳಿರುವ ಈ ಚರ್ಮದ ಪದರಗಳನ್ನು ಮರವಜ್ರವನ್ನು ಲೇಪಿಸಿ ದಾರದ ಮೂಲಕ ಬಲ ಹೊಳವಿಗೆ ಅಂಟಿಸಲಾಗುತ್ತದೆ. ರೆಪ್ಪೆ ಚರ್ಮದ ಮೇಲೆ ವೃತ್ತಾಕಾರದಲ್ಲಿ ಸುಮಾರು 7 ಸೆಂಟಿಮೀಟರ್ನಷ್ಟು ವ್ಯಾಸವುಳ್ಳ ಕರಣೆಯನ್ನು ಹಚ್ಚಲಾಗುತ್ತದೆ. ಕರಣೆಯ ಪುಡಿಯನ್ನು ಮ್ಯಾಂಗನೀಸ್ ಪುಡಿ, ಗುಲಗಂಜಿ ಸರಿ, ಅಕ್ಕಿ ಸರಿ ಮತ್ತು ಹುಣಸೆ ಹಣ್ಣಿನ ರಸಗಳ ಮಿಶ್ರಣದಿಂದ ತಯಾರಿಸಲಾಗುತ್ತದೆ. ಸಾಣೆಕಲ್ಲಿನಿಂದ ಉಜ್ಜಿ ಈ ಪುಡಿಯನ್ನು ಸ್ವಲ್ಪ ಸ್ವಲ್ಪವಾಗಿ ಹಚ್ಚಲಾಗುತ್ತದೆ. ಮಧ್ಯ ಸ್ವಲ್ಪ ದಪ್ಪನಾಗಿಯೂ ಸುತ್ತಲೂ ತೆಳುವಾಗಿರುವ ಈ ಕರಣೆಯ ಮೇಲೆ ಸಣ್ಣ ರಂಧ್ರಗಳು ಏರ್ಪಡುತ್ತವೆ. ಇವೆ ನಾದರಂಧ್ರಗಳು. ಎಮ್ಮೆಯ ಚರ್ಮದಿಂದ ತಯಾರಾದ ಬಾರುಗಳನ್ನು ಕಣ್ಣಿನ ಮೂಲಕ ತೂರಿಸಿ ಎಡಬಲಗಳನ್ನು ಎಳೆದು ಬಿಗಿಯಲಾಗುತ್ತದೆ. ಈ ಚರ್ಮದ ಬಾರುಗಳನ್ನು ಎಡಬಲಗಳಲ್ಲಿ ಹೆಣೆಯಲಾಗಿದ್ದು ಇದನ್ನು ಇಂಡಿಗೆ ಎಂದು ಕರೆಯಲಾಗುತ್ತದೆ. ಮೃದಂಗವನ್ನು ಶ್ರುತಿ ಮಾಡುವಾಗ ಇಂಡಿಗೆಯ ಮೇಲೆ ಅಥವಾ ಕಣ್ಣಿನ ಕೆಳಗೆ ಮರದ ತುಂಡಿನ ಮೂಲಕ ಸಾಣೆಕಲ್ಲಿನಿಂದ ಹೊಡೆದು ಶ್ರುತಿ ಮಾಡಲಾಗುತ್ತದೆ. ಬಾರುಗಳ ಮಧ್ಯೆ ಮರದ ತುಂಡುಗಳನ್ನು ಅಂದರೆ ಗಟ್ಟಾಗಳು ತೂರಿಸಿದಾಗ ಮೃದಂಗದ ಶ್ರುತಿಯು ಏರುತ್ತದೆ. ಬಾರುಗಳನ್ನು ಬಿಗಿಗೊಳಿಸಿದಾಗಲೂ ಮೃದಂಗದ ಶ್ರುತಿಯು ಏರುತ್ತದೆ. ಸಡಿಲಗೊಳಿಸಿದಾಗ ಮೃದಂಗದ ಶ್ರುತಿಯು ಇಳಿಯುತ್ತದೆ. ಮೃದಂಗದ ತಯಾರಿಕೆಯ ಹಂತದಲ್ಲೇ ಶ್ರುತಿಯನ್ನು ನಿರ್ಧರಿಸಲಾಗುತ್ತದೆ. ನುಡಿಸುವ ಮೊದಲು ಹದವಾಗಿ ಕಲಸಿದ ಸಣ್ಣ ರವೆಯನ್ನು ಎಡಭಾಗದ ಮಧ್ಯದಲ್ಲಿ 2 ಸೆಂಟಿಮೀಟರ್ನಷ್ಟು ಹಚ್ಚಲಾಗುತ್ತದೆ. ಇದರಿಂದ ಹಿತವಾದ ನಾದ ಉಂಟಾಗುತ್ತದೆ. ಮೃದಂಗವನ್ನು ಆಧಾರ ಷಡ್ಜಕ್ಕೆ ಶ್ರುತಿ ಮಾಡಲಾಗುತ್ತದೆ. ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಚೇರಿಯಲ್ಲಿ ಬಳಸುವ ಪಕ್ಕವಾದ್ಯಗಳಲ್ಲಿ 3 ತಾಳವಾದ್ಯಗಳನ್ನು ಹೆಸರಿಸಿ. ಮೃದಂಗ ಇದು ಪ್ರಧಾನ ತಾಳವಾದ್ಯ, ಕಂಜಿರ ತಮಟೆ ಉಪತಾಳವಾದ್ಯಗಳು. ನಾಗಸ್ವರದ ಪೌರಾಣಿಕತೆಯ ಬಗ್ಗೆ ಬರೆಯಿರಿ. ಭಾರತೀಯ ಅದರಲ್ಲೂ ದಕ್ಷಿಣ ಭಾರತದ ಸಾಂಸ್ಕೃತಿಕ ಪರಂಪರೆಯಲ್ಲಿ ನಾಗಸ್ವರದ ಪಾತ್ರವು ಪ್ರಮುಖವಾಗಿದೆ. ಉತ್ಸವಗಳಾಗಲಿ ಶುಭ ಕಾರ್ಯಗಳಾಗಲಿ ನಾಗಸ್ವರವಿಲ್ಲದೆ ನಡೆಯುವಂತಿಲ್ಲ. ದೈವಭಕ್ತ, ಪರಾಕ್ರಮಿ ಮತ್ತು ಸಂಗೀತೋಪಾಸಕನಾದ ನಾಗಾಸುರನೆಂಬ ರಾಕ್ಷಸನನ್ನು ದೇವತೆಗಳ ಕೋರಿಕೆಯ ಮೇರೆಗೆ ಸುಬ್ರಹ್ಮಣ್ಯ ಸ್ವಾಮಿಯು ಸಂಹರಿಸಿದನಂತೆ. ಆ ಅಸುರನ ಕೋರಿಕೆಯಂತೆ ಆತನು ರಕ್ತಚಂದನ ಮರವಾಗಿ ಹುಟ್ಟಿ ಆ ಮರದಿಂದ ತಯಾರಾಗುವ ವಾದ್ಯವನ್ನು ದೈವ ಕಾರ್ಯಗಳಿಗೆ ವಿನಿಯೋಗವಾಗಲೆಂದು ದೇವರು ವರವಿತ್ತರು. ಈ ಕಾರಣದಿಂದ ಈ ವಾದ್ಯವನ್ನು ನಾಗಸ್ವರ ಅಥವಾ ನಾದಸ್ವರವೆಂದು ಕರೆಯುತ್ತಾರೆ. ನಾಗಸ್ವರದ ಬಗ್ಗೆ ಸಂಕ್ಷಿಪ್ತ ವಿವರಣೆ ಬರೀರಿ. ಸುಶಿರ ವಾದ್ಯಗಳ ಗುಂಪಿಗೆ ಸೇರಿದ ನಾಗಸ್ವರವು 3 ಭಾಗಗಳಿಂದ ಕೂಡಿದ್ದು, ಮೇಲ್ಭಾಗವು ಉದ್ದವಾದ ಕೊಳವೆಯನ್ನು, ಕೆಳಭಾಗವು ಘಂಟೆಯ ಆಕಾರವನ್ನು ಹೋಲುತ್ತದೆ. ಕೊಳವೆಯು ಮೇಲು ತುದಿಯಲ್ಲಿ ಬುಗುಡಿಯ ಆಕಾರದಿಂದ ಕೂಡಿದ್ದು, ಅದರ ರಂಧ್ರದಲ್ಲಿ ಊದುವ ಪೀಪಿಯನ್ನು ಕೂರಿಸಲಾಗುತ್ತದೆ. ಈ ಕೊಳವೆಯ ಭಾಗವು 5 ಅಥವಾ 6.5 ಸೆಂಟಿಮೀಟರ್ ವ್ಯಾಸದಿಂದ ಕೂಡಿದ್ದು, ಗಂಟೆಯ ಭಾಗದಲ್ಲಿ ಸ್ವಲ್ಪ ಅಗಲವಾಗಿದ್ದು, ಬುಗುಡಿಯ ಭಾಗದಲ್ಲಿ ಸ್ವಲ್ಪ ಕಿರಿದಾಗಿರುತ್ತದೆ. 30 ಅಥವಾ 32 ಸೆಂಟಿಮೀಟರ್ ಉದ್ದವುಳ್ಳ ವಾದ್ಯದ ಕೊಳವೆಯ ಭಾಗದಲ್ಲಿ 8 ರಂಧ್ರಗಳಿದ್ದು ಅವು ಒಂದೇ ರೇಖೆಯಲ್ಲಿರುತ್ತವೆ. ಅಕ್ಕಪಕ್ಕದಲ್ಲಿ 2 ರಂಧ್ರಗಳಿದ್ದು ವಾದ್ಯದಲ್ಲಿ ಒಟ್ಟು 12 ರಂಧ್ರಗಳಿರುತ್ತವೆ. ಇವುಗಳಲ್ಲಿ 7 ರಂಧ್ರಗಳು ಸ್ವರಗಳನ್ನು ನುಡಿಸಲು, 5 ರಂಧ್ರಗಳು ನಾದವನ್ನು ನಿಯಂತ್ರಿಸಲು ನೆರವಾಗುತ್ತವೆ. ನಾಲಿಗೆಯ ಆಕಾರದಲ್ಲಿರುವ ಪೀಪಿಯನ್ನು ಜೀವಾಳಿ ಎಂದು ಕರೆಯುತ್ತಾರೆ. ಪೀಪಿಯನ್ನು ಕಾವೇರಿ ನದಿಯ ತೀರದಲ್ಲಿ ಬೆಳೆಯುವ ಜೊಂಡಿನಿಂದ ತಯಾರಿಸಲಾಗುತ್ತದೆ. ಅಕ್ಕಿಯ ಗಂಜಿಯಲ್ಲಿ ಬೇಯಿಸಿದ ಜೊಂಡನ್ನು ನೆರಳಲ್ಲಿ ಸ್ವಲ್ಪ ಕಾಲ ಒಣಗಿಸಿ ಸುತ್ತಿ ಪೀಪಿ ಆಕಾರಕ್ಕೆ ಕತ್ತರಿಸಲಾಗುತ್ತದೆ. ಇಂತಹ ಪೀಪಿಗಳನ್ನು ದಾರದಲ್ಲಿ ಕಟ್ಟಿ ನಾಗಸ್ವರಕ್ಕೆ ಕಂಠಕ್ಕೆ ಕಟ್ಟಿರುತ್ತಾರೆ. ಈ ಪೀಪಿಯು ಒದ್ದೆಯಾದಾಗ ಅದನ್ನು ಬಿಡಿಸಿಕೊಳ್ಳಲು ಚೂಪಾದ ದಂತದ ತುದಿಯಿಂದ ಚುಚ್ಚಲಾಗುತ್ತದೆ.
ಇದನ್ನು ಸಹ ದಾರದಲ್ಲಿ ಕಟ್ಟಿ ಪೀಪಿಗಳೊಡನೆ ಕಂಠದಲ್ಲಿ ಕಟ್ಟಿರುತ್ತಾರೆ. ಹೆಬ್ಬೆಟ್ಟುಗಳ ಆಧಾರದ ಮೇಲೆ ರಂಧ್ರಗಳು ಮೇಲುಗಡೆ ಬರುವಂತೆ ವಾದ್ಯವನ್ನು ಹಿಡಿದುಕೊಂಡು ಕೈ ಬೆರಳುಗಳ ಚಲನೆಯ ಮೂಲಕ ರಂಧ್ರಗಳನ್ನು ತೆರೆದು ಮುಚ್ಚುತ್ತಾ ನುಡಿಸುತ್ತಾರೆ. ತ್ರಿಸ್ಥಾಯಿಗಳನ್ನು ಈ ರಂಧ್ರಗಳಲ್ಲೇ ಉಸಿರಿನ ನಿಯಂತ್ರಣದಿಂದ ನುಡಿಸುತ್ತಾರೆ. ನಾಗಸ್ವರ ವಾದನ ಕ್ರಮವನ್ನು ರೂಪಿಸಿದ ಕೀರ್ತಿ ತ್ರಿಮೂರ್ತಿಗಳಲ್ಲೊಬ್ಬರಾದ ಮುತ್ತುಸ್ವಾಮಿ ದೀಕ್ಷಿತರವರ ತಂದೆ ರಾಮಸ್ವಾಮಿ ದೀಕ್ಷಿತರಿಗೆ ಸಲ್ಲುತ್ತದೆ. ನಾಗಸ್ವರ ವಾದನ ಕ್ರಮವನ್ನು ರೂಪಿಸಿದವರಾರು? ಮುತ್ತುಸ್ವಾಮಿ ದೀಕ್ಷಿತರ ತಂದೆಯಾದ ರಾಮಸ್ವಾಮಿ ದೀಕ್ಷಿತರು. ಕಂಜರಿ ಬಗ್ಗೆ ಸಂಕ್ಷಿಪ್ತ ವಿವರಣೆ ಬರೆಯಿರಿ. ಕಂಜರಿ, ಖಂಜರಿ ಮತ್ತು ಕಂಜರ ಎಂದು ಕರೆಯಲಾಗುವ ಈ ವಾದ್ಯವು ಕರ್ನಾಟಕ ಸಂಗೀತ ಕಚೇರಿಗಳಲ್ಲಿ ಉಪತಾಳ ವಾದ್ಯವಾಗಿ ಮೆರೆಯುತ್ತಿದೆ. ಅವನದ್ದ ಅಥವಾ ಚರ್ಮವಾದ್ಯಗಳ ಗುಂಪಿಗೆ ಸೇರುವ ಈ ವಾದ್ಯವು ಜನಪದ ಸಂಗೀತ ವಾದ್ಯವಾದ ತಮಟೆಯಿಂದ ರೂಪುಗೊಂಡಿದೆ. ಹಲಸಿನ ಮರದಿಂದ ತಯಾರಾಗುವ ಈ ವಾದ್ಯದ ವ್ಯಾಸವು 20-22 ಸೆಂಟಿಮೀಟರ್ನಷ್ಟಿರುತ್ತದೆ. ಉದ್ದ ಅಥವಾ ಆಳವು 7.5-10 ಸೆಂಟಿಮೀಟರ್ನಷ್ಟಿರುತ್ತದೆ. ದಪ್ಪವು 1.5 ಸೆಂಟಿಮೀಟರ್ನಷ್ಟಿರುತ್ತದೆ. ಈ ಮರದ ಕಟ್ಟನ್ನು ಹೊಳವು ಎಂದು ಕರೆಯುತ್ತಾರೆ. ಹೊಳವಿನಲ್ಲಿ ಸಮಾನಾಂತರವಾದ 2 ರಂಧ್ರಗಳಿದ್ದು ಉಕ್ಕಿನ ತಂತಿಯ ಮೂಲಕ ಕಂಚು ಅಥವಾ ತಾಮ್ರದ ಬಿಲ್ಲೆಗಳನ್ನು ಪೋಣಿಸಲಾಗುತ್ತದೆ. ಉಡದ ಚರ್ಮವನ್ನು ಎಳೆದು ವೃತ್ತಾಕಾರದಲ್ಲಿ ಹೊಳವಿಗೆ ಮರವಜ್ರದ ಮೂಲಕ ಅಂಟಿಸಲಾಗುತ್ತದೆ. ವಾದ್ಯದ ತಯಾರಿಕೆಯ ಹಂತದಲ್ಲೇ ಶ್ರುತಿಯನ್ನು ನಿರ್ಧರಿಸಲಾಗುತ್ತದೆ. ಸೂಕ್ಷ್ಮ ವ್ಯತ್ಯಾಸವನ್ನು ಸರಿಮಾಡಲು ನೀರು ಹಚ್ಚಿದಾಗ ಕಡಿಮೆ ಶ್ರುತಿಯು, ಬೆಂಕಿಯಲ್ಲಿ ಕಾಯಿಸಿದಾಗ ಹೆಚ್ಚು ಶ್ರುತಿಯು ಉಂಟಾಗುತ್ತದೆ. ವಾದ್ಯವನ್ನು ಎಡಗೈಯ ಹಸ್ತದಲ್ಲಿ ಹಿಡಿದು ಬಲಗೈಯ ಬೆರಳುಗಳಿಂದ ನುಡಿಸಲಾಗುತ್ತದೆ. ಯಾವುದಾದರೂ ಒಂದು ಉಪಪಕ್ಕವಾದ್ಯವಾಗಿ ಉಪಯೋಗಿಸಲ್ಪಡುವ ಸಂಗೀತ ವಾದ್ಯದ ಸಂಕ್ಷಿಪ್ತ ವಿವರಣೆ ಬರೆಯಿರಿ ಅಥವಾ ಮೋರ್ಚಿಂಗ್ ಬಗ್ಗೆ ಸಂಕ್ಷಿಪ್ತ ವಿವರಣೆ ಬರೆಯಿರಿ. ಮೋರ್ಚಿಂಗ್ ಘನವಾದ್ಯ ಗುಂಪಿಗೆ ಸೇರಿದ ಉಪಸಂಗೀತ ವಾದ್ಯ. ಇದನ್ನು ಕೆಲವರು ಮೃಚ್ಛಂಗಿ ಎಂದು ಕರೆಯುತ್ತಾರೆ. ಉತ್ತಮ ಉಕ್ಕಿನಿಂದ ತಯಾರಾಗುವ ಈ ವಾದ್ಯವು ಚೌಕಟ್ಟು ಮತ್ತು ನಾಲಿಗೆ ಎಂಬ 2 ಭಾಗಗಳಿಂದ ಕೂಡಿದೆ. ಚೌಕಟ್ಟಿನ ಒಂದು ತುದಿಯು ವೃತ್ತಾಕಾರದಲ್ಲಿದ್ದು ಮತ್ತೊಂದು ತುದಿಯು ಉದ್ದಕ್ಕೆ ಶೂಲಾಕಾರದಲ್ಲಿದ್ದು ಸುಮಾರು 10 ಸೆಂಟಿಮೀಟರ್ ಉದ್ದವಿರುತ್ತದೆ. ವೃತ್ತದ ವ್ಯಾಸ 4 ಸೆಂಟಿಮೀಟರ್. ನಾಲಗೆಯ ಉದ್ದವು 14 ಸೆಂಟಿಮೀಟರ್. ನಾಲಗೆಯ ತುದಿಯು ಒಂದು ಕಡೆ ಚಪ್ಪಟೆಯಾಗಿದ್ದು ಇನ್ನೊಂದು ತುದಿಯು ಚೂಪಾಗಿ ಮೀಟಲು ಅನುವು ಮಾಡಿಕೊಡಲು ಮೇಲಕ್ಕೆ ಬಗ್ಗಿಸಲಾಗಿದೆ. ಚಪ್ಪಟೆಯಾಗಿರುವ ತುದಿಯನ್ನು ವೃತ್ತಾಕಾರದ ಚೌಕಟ್ಟಿನ ಮಧ್ಯದ ಭಾಗವನ್ನು ಸ್ವಲ್ಪ ಕೊರೆದು ಕೂರಿಸಲಾಗಿದೆ. ಇತ್ತೀಚೆಗೆ ಸ್ಕ್ರೂ ಇಟ್ಟು ಜೋಡಿಸಲಾಗುತ್ತದೆ. ವಾದ್ಯ ತಯಾರು ಮಾಡುವಾಗಲೇ ಶ್ರುತಿಯನ್ನು ನಿರ್ಧರಿಸಲಾಗುತ್ತದೆ. ಶ್ರುತಿಯನ್ನು ಸ್ವಲ್ಪ ಕಡಿಮೆ ಮಾಡುವುದಕ್ಕೆ ಮೇಣವನ್ನು ಉಪಯೋಗಿಸುತ್ತಾರೆ. ಎಡಗೈಯ ಮುಷ್ಟಿಯಲ್ಲಿ ವಾದ್ಯವನ್ನು ಬಿಗಿಯಾಗಿ ಹಿಡಿದುಕೊಂಡು ತರಿಕಿಟಾದಿ ಶಬ್ದಗಳನ್ನು ಉಚ್ಚರಿಸುವಷ್ಟು ಸ್ಥಳವನ್ನು ಬಿಟ್ಟುಕೊಂಡು ಹಲ್ಲಿನ ಮುಂಭಾಗದಲ್ಲಿ ಬಾಯಿಯ ಬಲಭಾಗಕ್ಕೆ ಇಟ್ಟುಕೊಂಡು ನುಡಿಸಲಾಗುತ್ತದೆ. ತೋರ್ಬೆರಳು ಮತ್ತು ಮಧ್ಯದ ಬೆರಳುಗಳಿಂದ ಮೀಟಿ ನುಡಿಸಲಾಗುತ್ತದೆ. ಯಾವುದಾದರೂ ಒಂದು ಉಪಪಕ್ಕವಾದ್ಯವಾಗಿ ಉಪಯೋಗಿಸಲ್ಪಡುವ ತಾಳವಾದ್ಯದ ಸಂಕ್ಷಿಪ್ತ ವಿವರಣೆ ಬರೆಯಿರಿ ಅಥವಾ ತಾಳವನ್ನು ಸಂಗೀತ ವಾದ್ಯಗಳ ಯಾವ ವರ್ಗಕ್ಕೆ ಸೇರಿಸಲಾಗಿದೆ, ಈ ವಾದ್ಯದ ರಚನೆಯನ್ನು ಮತ್ತು ಇದನ್ನು ಬಳಸುವ ವಿಧಾನವನ್ನು ವಿವರಿಸಿ. ತಾಳವು ಕಂಚಿನಿಂದ ಮಾಡಿರುವ ವಾದ್ಯ, ಆದ್ದರಿಂದ ಇದು ಘನವಾದ್ಯದ ಗುಂಪಿಗೆ ಸೇರುತ್ತದೆ. ಇದು ನಾಗಸ್ವರ ಮೇಳದಲ್ಲಿ, ಭಜನೆಗಳಲ್ಲಿ ಮತ್ತು ನೃತ್ಯ ಸಂಗೀತದ ನಟುವಾಂಗದಲ್ಲಿ ಕಂಡುಬರುವ ವಾದ್ಯ. ಇದರಲ್ಲಿ 2 ಭಾಗಗಳಿದ್ದು ಒಂದರಿಂದ ಇನ್ನೊಂದನ್ನು ತಾಡನ ಮಾಡುವಾಗ ನಾದೋತ್ಪತ್ತಿಯಾಗುತ್ತದೆ. 5-8 ಸೆಂಟಿಮೀಟರ್ ವ್ಯಾಸವುಳ್ಳ ಈ ತಾಳವು ಮಧ್ಯದಲ್ಲಿ ಸ್ವಲ್ಪ ಉಬ್ಬಿರುತ್ತದೆ. ಮಧ್ಯದಲ್ಲಿ 1 ರಂಧ್ರವಿದ್ದು 2 ಭಾಗಗಳನ್ನು ದಪ್ಪ ದಾರದಿಂದ ಕಟ್ಟಿರುತ್ತಾರೆ. ದಾರದ ಗಂಟು ತಾಳದ ಒಳಭಾಗದಲ್ಲಿ ಇರುತ್ತದೆ. ತಯಾರಿಕೆಯ ಹಂತದಲ್ಲೇ ಶ್ರುತಿಯು ನಿರ್ಧಾರವಾಗಿರುತ್ತದೆ. ಬಳಸುವ ವಿಧಾನ: ನಾಗಸ್ವರ ಮೇಳದಲ್ಲಿ ತಾಳವನ್ನು ಎತ್ತಿ ಹಿಡಿದು ಆಯಾ ತಾಳಗಳಿಗನುಸಾರವಾಗಿ ಪೆಟ್ಟು ಬೀಳುವಲ್ಲಿ ಮಾತ್ರ ಬಲಗೈಯ ತಾಳದಿಂದ ಹೊಡೆಯಲಾಗುತ್ತದೆ. ಭಜನೆಯಲ್ಲಿ ಎಡಗೈ ಮತ್ತು ಬಲಗೈಯಲ್ಲಿ ತಾಳವನ್ನು ಎದುರು ಬದರಾಗಿ ಹಿಡಿದು ತಾಡನ ಮಾಡಲಾಗುತ್ತದೆ.
ನೃತ್ಯದಲ್ಲಿ ನಟುವಾಂಗದೊಡನೆ ಹಾಡುವಾಗ ತಾಳವನ್ನು ಎಡಗೈಯಲ್ಲಿ ಮೇಲ್ಮುಖವಾಗಿ ಹಿಡಿದು ಬಲಗೈಯ ತಾಳದ ಅಂಚಿನಿಂದ ಎಡಗೈಯ ತಾಳದ ಮೇಲೆ ಹೊಡೆಯಲಾಗುತ್ತದೆ.